ಶಿವನೇ ಭೂಮಿಗೆ ಬಂದಿಯ
ಗಿಡ ಮರವೆಲ್ಲವ ಲೇಖನಿ ಮಾಡಿ ಶಾಹಿಯನು ಮಾಡಿ ಸಮುದ್ರವನು ಗಿಡ ಮರವೆಲ್ಲವ ಲೇಖನಿ ಮಾಡಿ ಶಾಹಿಯನು ಮಾಡಿ ಸಮುದ್ರವನು ಗಿಡ ಮರವೆಲ್ಲವ ಲೇಖನಿ ಮಾಡಿ ಶಾಹಿಯನು ಮಾಡಿ ಸಮುದ್ರವನು ಭೂಮ್ಯಾಕಾಶವ ಕಾಗದ ಮಾಡಿ ಭೂಮ್ಯಾಕಾಶವ ಕಾಗದ ಮಾಡಿ ಬರೆಯಲು ತಂದೆಯ ಮಹಿಮೆ ತಂದೆಯ ಮಹಿಮೆಯನು ಗಿಡ ಮರವೆಲ್ಲವ ಲೇಖನಿ ಮಾಡಿ ಶಾಹಿಯನು ಮಾಡಿ ಸಮುದ್ರವನು ಈ ಲೋಕದೊಡು ಇರುತ್ತಿಯ ಆತ್ಮರು ನಿನ್ನಯ ಶ್ರೇಷ್ಠ ಚರಿತ್ರೆಯನು ಸಾಧ್ಯವು ಬಾಬಾ ಹೇಗೆ ಬಳ
ಆತ್ಮನು ನೀನೇ ಲೋಕದಿ. ಭುವಿಯಲ್ಲಿ ಸ್ವರ್ಗವ ತಿಳಿಸಿಹ ನೀನು, ಭುವಿಯಲ್ಲಿ ಸ್ವರ್ಗವ ತಿಳಿಸಿಹ ನೀನು. ನಿನ್ನಯ ನಾಮವು ನೆಲೆಸಿಹುದು ಮನದಲ್ಲಿ, ನಿನ್ನಯ ಉದಾರ ಮನಸ್ಸಿಗೆ ಬಾಬಾ, ನಿನ್ನಯ ಉದಾರ ಮನಸ್ಸಿಗೆ ಬಾಬಾ. ಪಾರವ ಕಾಣೆನು ನಾ ಗಿಡ ಮರವೆಲ್ಲವ ಲೇಖನಿ ಮಾಡಿ, ಶಾಹಿಯನು ಮಾಡಿ ಸಮುದ್ರವನು, ಭೂಮ್ಯಾಕಾಶವ ಕಾಗದ ಮಾಡಿ ಬರೆಯಲು ತಂದೆಯ ಮಹಿಮೆಯನು, ಬರೆಯಲು ತಂದೆಯ ಮಹಿಮೆಯನು, ಬರೆಯಲು ತಂದೆಯ ಮಹಿಮೆಯನು, ಬರೆಯಲು ತಂದೆಯ ಮಹಿಮೆಯನು. Thank you.
ನಾನು ಹೊಳೆಯುತ್ತಿರುವಂತಹ ನಕ್ಷತ್ರ, ಸ್ವರಾಜ್ಯ ಅಧಿಕಾರಿ, ಮಸ್ತಕ ಸಿಂಹಾಸನದಲ್ಲಿ ವಿರಾಜಮಾನನಾಗಿದ್ದೇನೆ. ನಮ್ಮ ಸ್ವರೂಪವನ್ನ ವಿಜುವಲೈಸ್ ಮಾಡ್ಕೊಳ್ತಾ ಇದ್ದೇನೆ. ನಾನು ಬಹಳ ತೇಜಸ್ವಿ ಆತ್ಮನಾಗಿದ್ದೇನೆ. ನಾನು ಮಾಸ್ಟರ್ ಜ್ಞಾನ ಸೂರ್ಯ. ಈಶ್ವರಿಯ ಶಕ್ತಿಯನ್ನು ಸಂಪೂರ್ಣವಾಗಿ ತುಂಬಿಕೊಂಡಿದ್ದೇನೆ. ಮಸ್ತಕ ಸಿಂಹಾಸನದಲ್ಲಿ ವಿರಾಜಮಾನನಾಗಿದ್ದೇನೆ. ನಾನು ಮನಸ್ಸು ಬುದ್ಧಿ ಸಂಸ್ಕಾರಗಳಿಗೆ ಮಾಲೀಕ, ಕರ್ಮೇಂದ್ರಿಯಗಳಿಗೆ ರಾಜನಾಗಿದ್ದೇನೆ. ಈ ದೇಹಕ್ಕೂ ಮಾಲೀಕನಾಗಿದ್ದೇನೆ. ನಾನು ಅನೇಕ ಶರೀರಗಳನ್ನು ಪಡೆದು ಅನೇಕ ಶರೀರವನ್ನು ತ್ಯಾಗ ಮಾಡಿದ್ದೇನೆ. ಸ್ವಲ್ಪ ಸಮಯಕ್ಕಾಗಿ ಫೀಲ್ ಮಾಡೋಣ. ದೇಹದಿಂದ ನಾನು ಸಂಪೂರ್ಣವಾಗಿ ಭಿನ್ನವಾಗಿದ್ದೇನೆ. ಕೇವಲ ಆತ್ಮ ಸ್ಥಿತಿಯಲ್ಲಿ ಸ್ಥಿತನಾಗಿರುವೆನು.
ನನ್ನಿಂದ ಹೊರಟಂತಹ ಕಿರಣಗಳು ದೂರ ದೂರದವರೆಗೂ ಹರಡುತ್ತಿದೆ. ನನ್ನ ಸುತ್ತಮುತ್ತಲು ಬಹಳ ಶಕ್ತಿಶಾಲಿ ಪ್ರಭಾಮಂಡಲವಿದೆ, ಆಭಾಮಂಡಲವಿದೆ. ಈಗ ನಾನು ಹಾರುತ್ತಾ ನನ್ನ ಧಾಮಕ್ಕೆ ಹೋಗುತ್ತಿದ್ದೇನೆ. ಶಾಂತಿ ಧಾಮಕ್ಕೆ ಬಂದು ತಲುಪಿದ್ದೇನೆ. ಇದು ನನ್ನ ನಿಜ ಮನೆ, ಸ್ವೀಟ್ ಸೈಲೆನ್ಸ್ ಹೋಮ್ ಆಗಿದೆ. ಇಲ್ಲಿ ನನ್ನ ಚಿತ್ತವು ಸಂಪೂರ್ಣವಾಗಿ ಶಾಂತವಾಗುತ್ತಿದೆ. ಇಲ್ಲಿಯ ಶಾಂತಿಯು ನನ್ನಲ್ಲಿ ಸಂಪೂರ್ಣವಾಗಿ ಸಮಾವೇಶಗೊಳ್ಳುತ್ತಿದೆ. ಮೇಲೆ ನನ್ನ ತಂದೆ ಜ್ಞಾನ ಸೂರ್ಯ ವಿರಾಜಮಾನರಾಗಿದ್ದಾರೆ. ಅವರು ಸೃಷ್ಟಿಯ ಬೀಜ ರೂಪವಾಗಿದ್ದಾರೆ, ಜ್ಞಾನ ಸಾಗರರಾಗಿದ್ದಾರೆ. ಅವರ ಸಂಪೂರ್ಣ ಶಕ್ತಿಯು ನನ್ನಲ್ಲಿ ಸಮಾವೇಶಗೊಳ್ಳುತ್ತಿದೆ. ಇಲ್ಲಿಂದ ನಾನಾತ್ಮ ಇಳಿಯುತ್ತಾ ದೇವಲೋಕವನ್ನು ತಲುಪುತ್ತಿದ್ದೇನೆ, ದೈವಿ ಪ್ರಪಂಚವನ್ನು ತಲುಪುತ್ತಿದ್ದೇನೆ. ನಾಲ್ಕು ಕಡೆ ಸ್ವರ್ಗದ ಅದ್ಭುತ ದೃಶ್ಯಗಳನ್ನು ದೂರ ದೂರದವರೆಗೂ ಹೊಳೆಯುತ್ತಿರುವಂತಹ ಚಿನ್ನದ ಮಹಲುಗಳನ್ನು, ಪ್ರಕೃತಿಯ ಅದ್ಭುತ ಸೌಂದರ್ಯವನ್ನು, ನೋಡುತ್ತಿದ್ದೇನೆ. ನಾನು ನನ್ನ ದೈವಿ ಸ್ವರೂಪದಲ್ಲಿದ್ದೇನೆ. ಇಲ್ಲಿ ನಾನು ಸರ್ವಗುಣ ಸಂಪನ್ನ, 16 ಕಲಾ ಸಂಪೂರ್ಣ,
ಸಂಪೂರ್ಣ ನಿರ್ವಿಕಾರಿ, ವಿಶ್ವರಾಜ್ಯ ಅಧಿಕಾರಿಯಾಗಿದ್ದೇನೆ. ಸಿಂಹಾಸನದಲ್ಲಿ ವಿರಾಜಮಾನನಾಗಿದ್ದೇನೆ. ಈಗ ಮತ್ತೆ ನಾನು ಮೂರನೇ ಸ್ವರೂಪವಾದಂತಹ ಪೂಜ್ಯ ಸ್ವರೂಪದಲ್ಲಿ ಸ್ಥಿತನಾಗುತ್ತಿದ್ದೇನೆ. ಅಷ್ಟಭುಜಧಾರಿ ದೇವಿಯಾಗಿದ್ದೇನೆ ಹಾಗೂ ವಿಘ್ನ ವಿನಾಶಕ ಗಣೇಶ. ಈ ನಮ್ಮ ಸ್ವರೂಪವನ್ನ ಎಮರ್ಜ್ ಮಾಡಿಕೊಳ್ಳೋಣ. ಮಂದಿರದಲ್ಲಿ ಸ್ಥಿತನಾಗಿದ್ದೇನೆ. ನನ್ನ ಸನ್ಮುಖದಲ್ಲಿ ಲಕ್ಷಾಂತರ ಭಕ್ತರಿದ್ದಾರೆ. ಲಕ್ಷಾಂತರ ಭಕ್ತರು ನನ್ನ ದರ್ಶನ ಮಾಡುತ್ತಿದ್ದಾರೆ. ಗುಣಗಾನವನ್ನು ಮಾಡುತ್ತಿದ್ದಾರೆ. ನನ್ನ ಮಸ್ತಕದಿಂದ ಶಕ್ತಿಶಾಲಿ ಕಿರಣಗಳು ಹೊರಚಿಮ್ಮುತ್ತ ಸರ್ವ ಭಕ್ತರ ಮೇಲೆ ಆ ಕಿರಣಗಳು ವ್ಯಾಪಿಸುತ್ತಿವೆ. ನಾನು ಶ್ರೇಷ್ಠ ಬ್ರಾಹ್ಮಣ. ಪ್ರಭು ಪಾಲನೆಯಲ್ಲಿ ಇರುವಂತಹ ಭಾಗ್ಯಶಾಲಿ ಆತ್ಮನಾಗಿದ್ದೇನೆ. ಈಶ್ವರೀಯ ಶಕ್ತಿಗಳಿಂದ ಸಂಪನ್ನ. ವಿಶ್ವದ ಕಲ್ಯಾಣವನ್ನು ಮಾಡುವಂತಹ ಶ್ರೇಷ್ಠ ಬ್ರಾಹ್ಮಣ, ಪರಮ ಪವಿತ್ರ ಪರಮ ಪೂಜ್ಯನಾಗಿದ್ದೇನೆ. ನಾನು ಡಬಲ್ ಲೈಟ್ ಫರಿಸ್ತಾ ಆಗಿದ್ದೇನೆ. ನನ್ನ ಅಂಗ ಅಂಗದಿಂದಲೂ ಪ್ರಕಾಶತೆ ಹಾಗೂ ಶಕ್ತಿಯು ಹೊರಚಿಮ್ಮುತ್ತಿದೆ.
ನಾನು ಸರ್ವ ಬಂಧನಗಳಿಂದ ಮುಕ್ತ, ಆಕರ್ಷಣೆಗಳಿಂದ ಮುಕ್ತ, ಸಂಪೂರ್ಣ ಪವಿತ್ರತೆಯಿಂದ ತುಂಬಿರುವಂತಹ ಪರಮಾತ್ಮನ ಸಂದೇಶವಾಹಕ ಈ ಸಂಪೂರ್ಣ ಪ್ರಕೃತಿಗೆ ಮಾಲೀಕ, ನಾನು ಫರಿಸ್ತಾ ಜಗತ್ತಿನ ಗ್ಲೋಬಿನ ಮೇಲೆ ವಿರಾಜಮಾನನಾಗಿದ್ದೇನೆ. ಪವಿತ್ರತೆಯ ಸಾಗರ ಶಿವ ಬಾಬಾರವರು ಯಾರು ಸದ್ಗತಿ ದಾತ ಆಗಿದ್ದಾರೆ, ಪತಿತ ಪಾವನರಾಗಿದ್ದಾರೆ, ನಮ್ಮ ಬುದ್ಧಿಯನ್ನ ಅವರ ಕಡೆ ಸ್ಥಿತ ಮಾಡೋಣ. ಅವರ ಪವಿತ್ರ ಕಿರಣಗಳು ನನ್ನ ಮೇಲೆ ಬೀಳುತ್ತಿದೆ. ನನ್ನಲ್ಲಿ ಆಸಕ್ತಿಗಳೆಲ್ಲವೂ ಸಮಾವೇಶಗೊಳ್ಳುತ್ತಿದೆ. ನಾನು ಪ್ರಕೃತಿಯ ಮಾಲೀಕ, ಬಾಬಾರವರ ಪವಿತ್ರ ಕಿರಣಗಳು ನನ್ನಲ್ಲಿ ಸಮಾವೇಶವಾಗಿ ನಾಲ್ಕು ಕಡೆ ಹರಡುತ್ತಿದ್ದೇನೆ. ಪ್ರಕೃತಿಯು ಈ ಶಕ್ತಿಯನ್ನು ಸ್ವೀಕಾರ ಮಾಡುತ್ತಿದೆ. ಫರಿಸ್ತಾ ಸ್ವರೂಪದಲ್ಲಿ ಸ್ಥಿತನಾಗಿ ಸಂಪೂರ್ಣ ಪ್ರಕೃತಿಗೆ ಸಕಾಶವನ್ನು ನೀಡುತ್ತಿದ್ದೇನೆ. ನಾನು ಸೂಕ್ಷ್ಮ ದೇವತೆ ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ. ಈಶ್ವರೀಯ ಶಕ್ತಿಗಳಿಂದ ಸಂಪನ್ನ ಮಾಸ್ಟರ್ ದುಃಖಹರ್ತ ಸುಖಕರ್ತ
ಎಲ್ಲರಿಗೂ ಪೂರ್ವಜ ಆತ್ಮನಾಗಿದ್ದೇನೆ. ಪರಮಧಾಮದಲ್ಲಿ ಸರ್ವಶಕ್ತಿವಂತ ತಂದೆಯ ಅನಂತ ಶಕ್ತಿಗಳು ಇಡೀ ಬ್ರಹ್ಮಲೋಕದಲ್ಲಿ ಹರಡುತ್ತಿದೆ. ಮತ್ತೆ ನಾನು ಫರಿಸ್ತಾ ವಿಶ್ವದ ಗ್ಲೋಬಿನ ಮೇಲೆ ಕುಳಿತು ಸರ್ವ ಆತ್ಮರನ್ನು ಆಹ್ವಾನಿಸುತ್ತಿದ್ದೇನೆ. ಸರ್ವ ಆತ್ಮಗಳು ತಮ್ಮ ಸೂಕ್ಷ್ಮ ಸ್ಥಿತಿಯಲ್ಲಿ ಸ್ಥಿತರಾಗಿ ನನ್ನ ಸನ್ಮುಖದಲ್ಲಿ ಬಂದು ವಿರಾಜಮಾನರಾಗಿದ್ದಾರೆ. ಸರ್ವ ಆತ್ಮಗಳಿಗೆ ಸಕಾಶವನ್ನು ನೀಡುತ್ತಿದ್ದೇನೆ. ಸರ್ವ ಶಕ್ತಿಗಳನ್ನು ಹರಡುತ್ತಿದ್ದೇನೆ. ನಾನು ನೀಡುತ್ತಿರುವ ಸಕಾಶದಿಂದ ಶಕ್ತಿಯ ಕಿರಣಗಳಿಂದ ಸರ್ವ ಆತ್ಮರ ಜನ್ಮ ಜನ್ಮಾಂತರದ ಪಾಪಗಳು ಭಸ್ಮವಾಗುತ್ತಿವೆ. ಎಲ್ಲರೂ ಎಲ್ಲ ಬಂಧನಗಳಿಂದ ಸರ್ವ ಬಂಧನಗಳಿಂದ ಮುಕ್ತರಾಗುತ್ತಿದ್ದಾರೆ. ಸರ್ವ ಪಾಪಗಳಿಂದ ಮುಕ್ತರಾಗುತ್ತಿದ್ದಾರೆ. ತಮ್ಮ ಮೂಲ ಸ್ವರೂಪದಲ್ಲಿ ಸ್ಥಿತರಾಗುತ್ತಿದ್ದಾರೆ. ಸೂಕ್ಷ್ಮ ದೇವತೆಯಾಗಿ ಇಡೀ ಜಗತ್ತನ್ನು ಸರ್ವ ಬಂಧನಗಳಿಂದ ಮುಕ್ತ ಮಾಡುತ್ತಿದ್ದೇನೆ. ಈ ನನ್ನ ಶಕ್ತಿಶಾಲಿ ಸೂಕ್ಷ್ಮ ಕಾಯದಿಂದ ಮಹಾನ್ ಮಹಾನ್ ಕಾರ್ಯವನ್ನು ಮಾಡುತ್ತಿದ್ದೇನೆ. ಸೂಕ್ಷ್ಮ ದೇವತೆಯಾಗಿ ಶರೀರದ ಎಲ್ಲ ಬಂಧನಗಳನ್ನು ಸರ್ವ ಆತ್ಮಗಳ ಸಂಪೂರ್ಣ ಶರೀರದ ಬಂಧನಗಳನ್ನು ಸಹ ಬಿಡಿಸುತ್ತಿದ್ದೇನೆ. ಈಗ ನಾನಾತ್ಮ ಮತ್ತೆ ನನ್ನ ಕರ್ಮಕ್ಷೇತ್ರವಾದಂತಹ ಶರೀರದಲ್ಲಿ ಪ್ರವೇಶ ಮಾಡುತ್ತಿರುವೆನು.
ನನ್ನ ಮೂಲ ಸ್ವರೂಪದಲ್ಲಿ ಸ್ಥಿತನಾಗುತ್ತಿರುವೆನು. ಓಂ ಶಾಂತಿ.
ನಾನೆನಪೆಂದಿಗೆ ಇರುವುದು ಅವ ಸೇರುವ ನಯನಗಳಲಿಯಾಗ ನಾವು ಧನ್ಯರು ಒಂದೇ ಆಗುವೆವು ಇಂಥ ಪ್ರಿಯ ಜೀವನವಾದಾಗ ಅರೆ ಶಿವ ನಾನೆನಪೆಂದಿಗೆ ಇರುವುದು ಅವ ಸೇರುವ ನಯನಗಳಲಿಯಾಗ ಅವಸೇರುವ ನಯನಗಳಲಿಯಾ